ಹೈಕಮಾಂಡ್ ಹೇಳಿದಂತೆ ನಾನು ನಡೆದುಕೊಳ್ಳುತ್ತೇನೆ ನೆನ್ನೆಯ ಮಾತನ್ನೇ ಪುನರುಚ್ಚರಿಸಿದ ಬಿಎಸ್ ಯಡಿಯೂರಪ್ಪ ಹೈಕಮಾಂಡ್ ಹೇಳಿದಂತೆ ನಾನು ನಡೆದುಕೊಳ್ಳುತ್ತೇನೆ ಹೈಕಮಾಂಡ್ ಆದೇಶಕ್ಕೆ ಬದ್ಧ ನೆನ್ನೆಯ ಮಾತನ್ನೇ ಪುನರುಚ್ಚರಿಸಿದ ಯಡಿಯೂರಪ್ಪ ಸಿದ್ಧಗಂಗಾ ಶ್ರೀಗಳ ನೇತೃತ್ವದ ಮಠಾಧೀಶರಿಗೆ ಸಿಎಂ ಹೇಳಿದಂತಹ ಮಾತಿದು ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡುವುದಿಲ್ಲ ನಾನು ಹೈಕಮಾಂಡ್ ಹೇಳಿದಂತೆ ನಡೆದುಕೊಳ್ಳುತ್ತೇನೆ ನೆನ್ನೆಯ ಮಾತನ್ನೇ ಇವತ್ತು ಕೂಡ ಮಠಾಧೀಶರ ಎದುರು ಪುನರುಚ್ಚರಿಸಿದ್ದಾರೆ ಯಡಿಯೂರಪ್ಪ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡುವುದಿಲ್ಲ ಹೈಕಮಾಂಡ್ ಹೇಳಿದಂತೆ ನಡೆದುಕೊಳ್ಳುತ್ತೇನೆ ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳಿದ್ದಾರೆ ಬಿಎಸ್ವೈ ನೆನ್ನೆ ಉತ್ತರ ಕರ್ನಾಟಕ ಸ್ವಾಮೀಜಿಗಳಿಗೆ ಇದೇ ಮಾತನ್ನ ಹೇಳಿದಂತ ಸಿಎಂ ಇವತ್ತು ಸಿದ್ಧಗಂಗಾ ಶ್ರೀಗಳ ನೇತೃತ್ವದ ಮಠಾಧೀಶರು ಏನು ಬಂದಿದ್ರು ಅವರಿಗೂ ಕೂಡ ಇದೇ ಮಾತುಗಳನ್ನು ಹೇಳಿದ್ದಾರೆ ಬಿಎಸ್ವೈ ಎಲ್ಲ ಸ್ವಾಮೀಜಿಗಳ ಆಗ್ರಹ ಒಂದೇ ಮುಂದಿನ 2 ವರ್ಷವೂ ಕೂಡ ಸಿಎಂ ಆಗಿ ಬಿಎಸ್ ಯಡಿಯೂರಪ್ಪ ಇರಬೇಕು ರಾಜೀನಾಮೆಯನ್ನ ಕೊಡಬಾರದು ಯಾವುದೇ ಕಾರಣಕ್ಕೂ ಹೈಕಮಾಂಡ್ ನಾಯಕತ್ವ ಬದಲಾವಣೆ ಮಾಡಬಾರದು ಸಂದಿಗ್ಧ ಸಂದರ್ಭದಲ್ಲಿ ಯಡಿಯೂರಪ್ಪ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದಾರೆ ಕಷ್ಟಕಾಲ ಹೋದ ಮೇಲೆ ಈಗ ಯಡಿಯೂರಪ್ಪ ಬೇಡವಾಯಿತ ಇದು ಎಲ್ಲ ಮಠಾಧೀಶರುಗಳ ಮಾತು ಇವತ್ತು ಕೂಡ ಸಿದ್ಧಗಂಗಾ ಶ್ರೀಗಳ ನೇತೃತ್ವದಲ್ಲಿ 30 ಕ್ಕೂ ಅಧಿಕ ಮಠಾಧೀಶರು ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿಯಾದರು ಬಹಳಷ್ಟು ಮಾತುಕತೆ ಕೂಡ ನಡೆಯಿತು ಯಾಕೆ ರಾಜೀನಾಮೆಯನ್ನ ಕೊಡಬೇಕು ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ ನಿಮ್ಮ ಅವಶ್ಯಕತೆ ರಾಜ್ಯಕ್ಕೆ ಬಿಜೆಪಿ ಪಕ್ಷಕ್ಕೆ ಇದೆ ಇದು ಸಿಎಂ ಅವರನ್ನ ಭೇಟಿಯಾದಂತ ಸ್ವಾಮೀಜಿಗಳ ಮಠಾಧೀಶರ ಮಾತು ಇವತ್ತು ಕೂಡ 30 ಕ್ಕೂ ಅಧಿಕ ಮಠದ ಮಠಾಧೀಶರು ಸಿಎಂ ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿಯಾದರು ಅವರ ಆರೋಗ್ಯ ವಿಚಾರಿಸಿದ್ದಲ್ಲದೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಯ ಬಗ್ಗೆಯೂ ಕೂಡ ಮಾತನಾಡಿದರು ಸ್ವಾಮೀಜಿಗಳು ನಾಯಕತ್ವ ಬದಲಾವಣೆ ವದಂತಿಯ ಬೆನ್ನಲ್ಲೇ ಮಠಾಧೀಶರು ಕಳೆದ 2 ದಿನದಿಂದ ಯಡಿಯೂರಪ್ಪ ಅವರನ್ನ ಭೇಟಿಯಾಗಿ ಸುದೀರ್ಘವಾಗಿ ಮಾತನಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆಯನ್ನ ಕೊಡಬೇಡಿ ಒಂದು ರೀತಿ ಹೈಕಮಾಂಡ್ಗೂ ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಮಠಾಧೀಶರು ಇಷ್ಟು ಶ್ರೀಗಳ ಬೆಂಬಲ ಸಿಕ್ಕಿದ್ದು ನನ್ನ ಪುಣ್ಯ ಇಷ್ಟು ಶ್ರೀಗಳ ಬೆಂಬಲ ಸಿಕ್ಕಿದ್ದು ನನ್ನ ಪುಣ್ಯ ತಾಯಿ ಸಮಾನವಾದ ಪಕ್ಷಕ್ಕೆ ನಾನು ಮೋಸ ಮಾಡೋದಿಲ್ಲ ತಾಯಿಗೆ ನಾನು ಬೆಲೆ ಕೊಡಬೇಕಾಗುತ್ತೆ ಅಂತ ಸಿಎಂ ಹೇಳಿದ್ದಾರೆ ಇಷ್ಟು ಶ್ರೀಗಳ ಬೆಂಬಲ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ತಾರೆ ಸಿಎಂ ಬಿಎಸ್ ಯಡಿಯೂರಪ್ಪ ತಾಯಿ ಸಮನಾದ ಪಕ್ಷಕ್ಕೆ ನಾನು ಮೋಸ ಮಾಡುವುದಿಲ್ಲ ತಾಯಿಗೆ ನಾನು ಬೆಲೆ ಕೊಡಬೇಕಾಗುತ್ತೆ ಅಂತ ಹೇಳಿದ್ದಾರೆ ಯಡಿಯೂರಪ್ಪ ಏನ ಅವರನ್ನ ಭೇಟಿಯಾಗೋದಿಕ್ಕೆ ಮಠಾಧೀಶರು ಬಂದ್ರು ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಆಡಿರುವಂತ ಮಾತಿದು ಇಷ್ಟು ಶ್ರೀಗಳ ಬೆಂಬಲ ಇದೆ ಸಿಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಅನ್ಕೊಂಡಿರಲಿಲ್ಲ ಇದು ನನ್ನ ಪುಣ್ಯ ತಾಯಿ ಸಮಾನವಾದಂತ ಪಕ್ಷಕ್ಕೆ ನಾನು ಬದ್ಧನಾಗಿರ್ತೇನೆ ಮೋಸ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಸಿಎಂ ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಶರತ್ ಇವತ್ತು ಕೂಡ 30 ಕ್ಕೂ ಅಧಿಕ ಮಠಾಧೀಶರು ಯಡಿಯೂರಪ್ಪ ಅವರನ್ನ ಭೇಟಿಯಾದರು ಬಹಳಷ್ಟು ಮಾತುಕತೆ ಕೂಡ ಆಯಿತು ಏನೆಲ್ಲ ಮಾತನಾಡಿದ್ದಾರೆ ಯಡಿಯೂರಪ್ಪ ಅವರಿಂದ ಬಂದಂತಹ ಪ್ರತಿಕ್ರಿಯೆ ಏನು ಏನು ಅಪ್ಡೇಟ್ ಸಿಗ್ತಾ ಇದೆ ಈಗ ವೀಣಾ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅನ್ನೋ ಒಂದು ವದಂತಿಯ ಬೆನ್ನಲ್ಲೇ
ಸಾಕಷ್ಟು ಮಠಾಧೀಶರುಗಳು ಬಂದು ಯಡಿಯೂರಪ್ಪನವರನ್ನ ಭೇಟಿ ಆಗ್ತಾ ಇದ್ದಾರೆ. ನಿನ್ನೆಯಿಂದನೂ ಕೂಡ ನಿನ್ನೆ ಉತ್ತರ ಕರ್ನಾಟಕ ಭಾಗದ ಸಾಕಷ್ಟು ಸ್ವಾಮೀಜಿಗಳು ಬಂದು ಭೇಟಿಯಾಗಿದ್ರು. ಇವತ್ತು ಪ್ರಮುಖವಾಗಿ ಸಿದ್ಧಗಂಗಾ ಶ್ರೀಗಳು ಅಂದ್ರೆ ತುಮಕೂರಿನ 30 ಕ್ಕೂ ಹೆಚ್ಚು ಮಠಾಧೀಶರುಗಳು ಸಿದ್ಧಗಂಗಾ ಶ್ರೀಗಳ ನೇತೃತ್ವದಲ್ಲಿ ಬಂದು ಯಡಿಯೂರಪ್ಪನವರನ್ನ ಭೇಟಿಯಾದ್ರು. ಸಹಜವಾಗಿ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಾದಂತ ಯಡಿಯೂರಪ್ಪನವರು ಕೆಳಗಿಳಿತಾರೆ ಅಂದ್ರೆ ಆ ಎಲ್ಲಾ ಮಠಾಧೀಶರು ಕೂಡ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆಂದು ಕೂಡ ಅದು ನಡೀತಾ ಇದೆ. ಇವತ್ತು ಸಿದ್ಧಗಂಗಾ ಶ್ರೀಗಳ ನೇತೃತ್ವದಲ್ಲಿ ಮಠಾಧೀಶರನ್ನು ಭೇಟಿಯಾದರು. ಭೇಟಿಯಾದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮನವಿಯನ್ನು ಕೂಡ ಮಾಡಿಕೊಂಡ್ರು. ನಾವು BJP ಹೈಕಮಾಂಡ್ಗೂ ಕೂಡ ಮನವಿಯನ್ನು ಮಾಡ್ತೀವಿ, ನೀವು ಯಾವುದೇ ಕಾರಣಕ್ಕೂ ಕೂಡ ಆತ್ಮಸ್ಥೈರ್ಯ ಕಳೆದುಕೊಳ್ಬೇಡಿ, ನೀವು ಪೂರ್ಣಾವಧಿಯಾಗಿ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋ ಒಂದು ಅಪೇಕ್ಷೆಯನ್ನು ಎಲ್ಲ ಸ್ವಾಮಿ ಎಲ್ಲ ಮಠಾಧೀಶರುಗಳು ಕೂಡ CM ಎದುರು ಇವತ್ತು ಭೇಟಿಯಾಗಿ ಅವರ ಮುಂದೆ ತಮ್ಮ ಅಭಿಪ್ರಾಯವನ್ನು ಯಡಿಯೂರಪ್ಪನವರ ಮುಂದೆ ಮಂಡಿಸಿದರು. ಬಹಳ ಸೌಜನ್ಯದಿಂದ ಯಡಿಯೂರಪ್ಪನವರು ಬಂದಂಥ ಎಲ್ಲ ಮಠಾಧೀಶರುಗಳನ್ನು ಕೂಡ ಭೇಟಿ ಆಗ್ತಿದ್ದಾರೆ. ಇವತ್ತು ಬಹುತೇಕ ಒಂದು 50 ಕ್ಕೂ ಹೆಚ್ಚು ಮಠಾಧೀಶರುಗಳನ್ನು ಭೇಟಿಯಾಗಿರ್ಬೋದು. ತುಮಕೂರಿನಿಂದ ಬಂದಂತಹ 30 ಕ್ಕೂ ಹೆಚ್ಚು ಮಠಾಧೀಶಗಳ ಜೊತೆ ಬಹಳಷ್ಟು ಸಮಯಗಳ ಕಾಲ ಯಡಿಯೂರಪ್ಪನವರು ಚರ್ಚೆಯನ್ನು ಮಾಡ್ತಾರೆ. ಚರ್ಚೆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಿನ್ನೆಯೂ ಕೂಡ ಈ ಮಾತನ್ನು ಹೇಳಿದರು, ಹೈಕಮಾಂಡ್ ಹೇಗೆ ನಡೆದುಕೊಳ್ಳುತ್ತೆ ನಾನು ಹಾಗೆ ಹೈಕಮಾಂಡ್ ಹೇಗೆ ಹೇಳುತ್ತೆ ಹಾಗೆ ನಾನು ನಡೆದುಕೊಳ್ತೀನಿ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ನಾನು ಪಕ್ಷನ ತಾಯಿ ಸಮನಾಗಿ ನಾನು ಗೌರವಿಸ್ತೀನಿ, ನಾನು ಪಕ್ಷಕ್ಕೆ ನಾನು ಮೋಸ ಮಾಡೋದಿಲ್ಲ ಅನ್ನೋ ಮಾತನ್ನು ಇವತ್ತು ಏನು 30 ಕ್ಕೂ ಹೆಚ್ಚು ಮಠಾಧೀಶರುಗಳು ಬಂದಿದ್ದು ಅವರ ಮುಂದೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಆಡಿದ ಮಾತುಗಳು. ನಿನ್ನೆಯೂ ಕೂಡ ಉತ್ತರ ಕರ್ನಾಟಕ ಭಾಗದ ಸ್ವಾಮೀಜಿಗಳು ಬಂದಂಥ ಸಂದರ್ಭದಲ್ಲಿ ಹೀಗೆ ಹೇಳಿದರು, ಹೈಕಮಾಂಡ್ ಹೇಗೆ ನಡೆದುಕೊಳ್ಳಿ ಅಂತ ಸೂಚನೆ ಕೊಡುತ್ತೋ ನಾನು ಹಾಗೆ ನಡೆದುಕೊಳ್ತೀನಿ ಅಂತ ಅವರೆದ್ರಿಗೂ ಕೂಡ ಹೇಳಿದರು. ಇವತ್ತು ಭೇಟಿ ಕೊಟ್ಟಂಥ ವಿವಿಧ ಅಂದರೆ 30 ಕ್ಕೂ ಹೆಚ್ಚು ಮಠಾಧೀಶರು ಏನು ಬಂದಿದ್ದರು ಅವರ ಭೇಟಿ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಇದೇ ಉತ್ತರವನ್ನು ಹೇಳ್ತಾರೆ, ಹೈಕಮಾಂಡ್ ಹೇಗೆ ಹೇಳುತ್ತೋ ನಾನು ಹಾಗೆ ನಡೆದುಕೊಳ್ತೇನೆ, ನಾನು ಆ್ಯಕ್ಚುಲಿ ನಾನು ತುಂಬ ಪುಣ್ಯವಂತ, ನಿಮ್ಮಂಥ ಇಷ್ಟು ಶ್ರೀಗಳ ಬೆಂಬಲ ನನಗಿದೆ, ನಾನು ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಚಿರಋಣಿ, ನನ್ನಂಥ ಪುಣ್ಯವಂತ ಬೇರೆ ಯಾರೂ ಇಲ್ಲ ಅನ್ನೋ ಮಾತನ್ನು ಇವತ್ತು ಭೇಟಿ ಮಾಡಿದಂಥ ಮಠಾಧೀಶಗಳ ಎದುರು ಮುಖ್ಯಮಂತ್ರಿಗಳು ಹೇಳ್ತಾರೆ. ಸಹಜವಾಗಿ ಎಲ್ರಿಗೂ ಕೂಡ ಇದಾಗುತ್ತೆ ಅಂದರೆ ಹೈಕಮಾಂಡ್ ಇನ್ನೂ ಕೂಡ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿಲ್ಲ. ಈ ವದಂತಿ ಬೆನ್ನಲ್ಲೇ ಎಲ್ಲ ಕಡೆ ಸಾಕಷ್ಟು ಮಠಾಧೀಶರುಗಳು ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಒಂದು ವೇಳೆ ಯಡಿಯೂರಪ್ಪನವ್ರನ್ನ ಕೆಳಗಿಳಿಸಿದರೆ ದೊಡ್ಡ ನಷ್ಟ ಆಗುತ್ತೆ BJPಗೆ, BJP ಸರ್ವನಾಶ ಆಗುತ್ತೆ, ಹೀಗೆ ಸಾಕಷ್ಟು ಆರೋಪ ಅವನ್ನೆಲ್ಲವೂ ಕೂಡ ಮಾಡ್ತಾ ಇದ್ರು. ಇವತ್ತು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮಠಾಧೀಶರುಗಳ ಎದುರಿಗೆ ಯಡಿಯೂರಪ್ಪನವ್ರು ಈ ರೀತಿಯನ್ನು ಹೇಳ್ತಾರೆ, ಈ ಸಮಯದಲ್ಲಿ ನಾನು ಹೆಚ್ಚು ಏನನ್ನೂ ಮಾತನಾಡೋದಿಲ್ಲ, ಆದರೆ ಮಠಾಧೀಶರು ಅಂದರೆ ನೀವು ನಿಮ್ಮ ಬೆಂಬಲ ಏನಿದೆ, ಇಷ್ಟು ಶ್ರೀಗಳು ಏನು ನಮಗೆ ಬೆಂಬಲವನ್ನು ಕೊಡ್ತಿದ್ದೀರಿ, ನಾನು ನಿಜಕ್ಕೂ ಕೂಡ ಪುಣ್ಯಶಾಲಿ ಆಗಿದ್ದೀನಿ ಅನ್ನೋ ಮಾತನ್ನು ಮಠಾಧೀಶರುಗಳ ಎದುರಿಗೆ ಎದುರು ಯಡಿಯೂರಪ್ಪನವ್ರು ಹೇಳ್ತಾ ಇರುವಂಥದ್ದು. ನಿನ್ನೆಯಿಂದ ಅವರ ಹೇಳಿಕೆಯನ್ನು ಗಮನಿಸೋದಾದರೆ ಹೈಕಮಾಂಡ್ ಹೇಗೆ ಹೇಳುತ್ತೋ ನಾನು ಹಾಗೆ ನಡೆದುಕೊಳ್ತೀನಿ ಅನ್ನೋದು ಯಡಿಯೂರಪ್ಪನವರ ಮಾತನ್ನೇ ನಾವು ವಿಶ್ಲೇಷಣೆ ಮಾಡೋದಾದರೆ ಹೈಕಮಾಂಡ್ ಇನ್ನೂ ಕೂಡ ಯಾವುದೇ ರೀತಿ ಸಂದೇಶವನ್ನು ಕೊಟ್ಟಿಲ್ಲ. ಹೈಕಮಾಂಡ್ ಯಾವತ್ತು ಏನು ಸಂದೇಶ ಕೊಡುತ್ತೋ ಅದನ್ನು ನಾನು ಪಾಲಿಸೋಕ್ಕೆ ಸಿದ್ಧನಿದ್ದೇನೆ ಅನ್ನೋ ಮಾತನ್ನು ಎಲ್ಲರೆದುರಿಗೂ ಅಂದರೆ ಮಠಾಧೀಶರುಗಳ ಎದುರಿಗೆ ಇವತ್ತು ಯಡಿಯೂರಪ್ಪನವರು ಹೇಳಿರುವಂಥದ್ದು. ಈಗ ಯಾರೇ ಬಂದರೂ ಕೂಡ ಅದನ್ನು ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ನಾನು ಆಗಲೇ ಹೇಳಿದೆ, 50 ಕ್ಕೂ ಹೆಚ್ಚು ಮಠಾಧೀಶರುಗಳು ಇವತ್ತು ಬಂದು ಯಡಿಯೂರಪ್ಪನವ್ರನ್ನ ಭೇಟಿ ಆಗ್ತಿರುವಂಥದ್ದು. ಭೇಟಿಯಾದವ್ರಿಗೆ ಎಲ್ಲರೂ ಬಂದಂಥವ್ರು ಎಲ್ಲರನ್ನೂ ಕೂಡ ಯಡಿಯೂರಪ್ಪನವರು ಬಹಳ ಸೌಜನ್ಯದಿಂದ ಭೇಟಿ ಆಗ್ತಿದ್ದಾರೆ, ಭೇಟಿಯಾಗಿ ಅವ್ರನ್ನ ಮಾತನಾಡಿಸ್ತಿದ್ದಾರೆ. ಯಾರೂ ಭಾಳಷ್ಟು ಜನ ಉತ್ಪ್ರೇಕ್ಷವಾಗಿ ಇನ್ನೂ ಹೇಳ್ತಾ ಇದ್ರು, ದೆಹಲಿಗೆ ಹೋಗ್ತೀವಿ ನಾವು ನಿಮ್ಮ ಪರವಾಗಿ ಅಂತೆಲ್ಲ ಯಡಿಯೂರಪ್ಪನವ್ರ ಎದುರು ಮಠಾಧೀಶರುಗಳು ಹೇಳ್ತಾ ಇದ್ರು. ಆದರೆ ಯಡಿಯೂರಪ್ಪನವ್ರು ಅದಕ್ಕೂ ಕೂಡ ಹೆಚ್ಚು ಪ್ರತಿಕ್ರಿಯೆ ನೀಡಿಸ್ತಾ ಇಲ್ಲ. ಆದರೆ ದೆಹಲಿ ತನಕ ನನ್ನ ಪರವಾಗಿ ಹೋಗೋದು ಬೇಡ, ಹೈಕಮಾಂಡ್ ಹೇಗೆ ಹೇಳುತ್ತೋ ನಾನು ಹಾಗೆ ನಡೆದುಕೊಳ್ತೀನಿ ಅಂತ ಮಠಾಧೀಶರುಗಳಿಗೆ ಯಡಿಯೂರಪ್ಪನವರು ಉತ್ತರ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಅವರು ಒಂದು ಉಲ್ಲೇಖವನ್ನು ಮಾಡ್ತಾರೆ, ನಾನು ನನ್ನಷ್ಟು ಪುಣ್ಯಶಾಲಿ ಬತ್ತೆ ಯಾರೂ ಇಲ್ಲ, ನಾನೇ ನಿಜಕ್ಕೂ ಪುಣ್ಯಶಾಲಿ ಅನ್ನೋ ಮಾತನ್ನು ಕೂಡ ಇವತ್ತಿನ ಮಠಾಧೀಶರುಗಳೆದುರು ಯಡಿಯೂರಪ್ಪನವ್ರು ಹೇಳ್ತಾರೆ. ಅಂದರೆ ಇಷ್ಟೊಂದು ಮಠಾಧೀಶರು ಅಂದರೆ ಈಗೇನು ವದಂತಿ ಬಂದಿದೆ, ಆ ವದಂತಿ ಬರ್ತಿದ್ದ ಹಾಗೆ ಸಾಕಷ್ಟು ಜನ ನನ್ನ ಬೆಂಬಲಕ್ಕೆ ಬರ್ತಾ ಇದ್ದೀರಿ, ನನ್ನಂಥ ಪುಣ್ಯ ನಿಮ್ಮ ಈ ರೀತಿ ಆಶೀರ್ವಾದ ಇನ್ಯಾರಿಗೆ ಸಿಗುತ್ತೆ, ನಾನು ನಿಜಕ್ಕೂ ಕೂಡ ಪುಣ್ಯಶಾಲಿ ಅನ್ನೋ ಮಾತನ್ನು ಮಠಾಧೀಶರುಗಳ ಎದುರು ಯಡಿಯೂರಪ್ಪನವ್ರು ಹೇಳ್ತಾರೆ. ಹಾಗೆ ಇದೇ ರೀತಿ ಮುಂದೇನೂ ಕೂಡ ನನ್ನ ಆಶೀರ್ವಾದ ಇರಲಿ, ಪಕ್ಷವನ್ನು ನಾನು ತಾಯಿ ಸಮನಾಗಿ ನೋಡ್ಕೊಂಡು ಬಂದಿದ್ದೀನಿ, ಅದೇ ರೀತಿ ನಾನು ಗೌರವವನ್ನು ಕೊಡ್ತೇನೆ, ತಾಯಿಗೆ ನಾನು ಮೋಸ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನು ಮಠಾಧೀಶರ ಎದುರು ಇವತ್ತು ಯಡಿಯೂರಪ್ಪನವರು ಹೇಳಿರುವಂಥದ್ದು. ವೀಣಾ, ಎಸ್ ಎಸ್, ಥ್ಯಾಂಕ್ ಯು ಶರತ್ ತಮ್ಮೆಲ್ಲ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.